ಗಂಡ. ಸಮಯಕ್ಕೆ ಬಂದು ಕಾಪಾಡಿದ್ರು. ನೀವು ಬರ್ದೆ ಹೋಗಿದ್ರೆ ಖಂಡಿತ ಸಿಗ್ತಾನೆ ಇಲ್ಲ. ಅಂದ್ರೆ ನೀನು ಮದುವೆ ಮನೆಯಿಂದ ಓಡಿ ಬಂದಿದ್ದೀಯ? ಹೌದು, ನಿನ್ನ ಬಿಟ್ಟು ಬದುಕೋಕೆ ಸಾಧ್ಯ ಇಲ್ಲ. ನಮ್ಮ ಅಣ್ಣನ ಅವನ ಆಸ್ತಿ ಅಂತಸ್ತು ಯಾವುದು ಬೇಕಾಗಿಲ್ಲ ಅಂತ ಅವೆಲ್ಲ ಬಿಟ್ಟು ನಿನಗೋಸ್ಕರ ಬಂದ್ಬಿಟ್ಟೆ. ತಪ್ಪು ಮಾಡಿಬಿಟ್ಟೆ ಸಾಕ್ಷಿ, ಬಹಳ ದೊಡ್ಡ ತಪ್ಪನ್ನೇ ಮಾಡಿಬಿಟ್ಟೆ. ನೀನು ಮದುವೆ ಮನೆಯಿಂದ ಓಡಿ ಬಂದು ಬಹಳ ದೊಡ್ಡ ತಪ್ಪನ್ನೇ ಮಾಡಿಬಿಟ್ಟೆ. ಇದೇನ್ ಸರ್ ಹೀಗೆ ಹೇಳ್ತಾ ಇದ್ದೀರಾ? ಅವಳು ಪಾಪ ನಿಮಗೋಸ್ಕರ ಮನೆ ಮಠ ಆಸ್ತಿ ಪಾಸ್ತಿ ಒಳ ಹುಟ್ಟಿದ ಅಣ್ಣ ಎಲ್ಲರೂ ಬಿಟ್ಟು ಬಂದಿದ್ದಾರೆ. ಇದನ್ನು ಕೇಳಿ ಖುಷಿ ಪಡೋದು ಬಿಟ್ಟು ಈ ರೀತಿ ಮಾತಾಡ್ತಾ ಇದ್ದೀರಲ್ಲ ಸರ್. ಖುಷಿ ಪಡ್ಬೇಕ? ಯಾಕೆ ಖುಷಿ ಪಡ್ಬೇಕು? ಇವಳು ಎಲ್ಲರೂ ಬಿಟ್ಟು ಬಂದಿದ್ದಾರಂತ ಖುಷಿ ಪಡ್ಬೇಕ? ನಾನು ನನ್ನ ಲೆಕ್ಕಾಚಾರ ಎಲ್ಲ ತಲೆ ಕೆಳಗಾಯ್ತಂತ ಟೆನ್ಷನ್ ಮತ್ತೆ ಖುಷಿ ಪಡ್ಬೇಕಂತ ಖುಷಿ ಪಡ್ಬೇಕು. ನಿಮ್ಮ ಲೆಕ್ಕಾಚಾರ? ಸಾಚೆ, ನಿಮ್ಮಣ್ಣ ಒಪ್ಪಿ ನಮ್ಮಿಬ್ಬರ ಮದುವೆ ಮಾಡಿಸಿದ್ರೆ ನಾನು ನಿನ್ನ ಜೊತೆ ಖಂಡಿತ ಮದುವೆ ಆಗ್ತಿದ್ದೆ. ಆದ್ರೆ ಈಗ ನೀನು ಎಲ್ಲ ಬಿಟ್ಟು ಬಂದಿದ್ಯಾ ಅಂದ್ಮೇಲೆ ಸಾರಿ, ನಾನು ನಿನ್ ಜೊತೆ ಮದುವೆ ಆಗೋಕ್ಕೆ ಸಾಧ್ಯ ಇಲ್ಲ. ನೀನು ಒಪ್ಪಿದ್ರೆ ನನಗೆ ಅಂತಂತ ಮಣ್ಣು ಒಂದು ನಯಾ ಪೈಸಲು ಲಾಭ ಇದೆ. ನಿನ್ನನ್ನು ಕಟ್ಕೊಂಡು ಬೆಟ್ಟಿ ಕೂಡಾಪಕ್ಕೆ ನಾನ್ ರೆಡಿ ಇಲ್ಲ. ತಮಾಷೆ ಮಾಡ್ತಿದ್ಯಾ? ನಾನೇ ಅವತ್ತು ಕೂಡ ಹಾಗೆ ಮಾಡಿ ಹೆದರಿಸ್ದೆ. ನಾನು ಸೀರಿಯಸ್ ಆಗಿ ಮಾತಾಡ್ತೇನೆ. ನಾನು ನಿನ್ ಜೊತೆ ಮದುವೆ ಆಗೋಕ್ಕೆ ಸಾಧ್ಯನೇ ಇಲ್ಲ. ಪ್ರೀತಿ ಮೈ ಫಟ್. ಈ ಪ್ರೀತಿ ಪ್ರೇಮನ ತಿಂದುಂಡು ಬದುಕಾಗಲ್ಲ. ದುಡ್ಡಿಗೋಸ್ಕರ ನೀನೊಬ್ಬಳು ಕೋಟ್ಯಾಧಿಪತಿ ಏಕೈಕ ಮುದ್ದಿನ ತಂಗಿ ಅಂತ ನಿನ್ನನ್ನ ನನ್ನ ಪ್ರೇಮ ಜಾಲದಲ್ಲಿ ಸೆಳೆದುಕೊಂಡೆ. ನಿನ್ನನ್ನ ಮದುವೆಯಾದ್ರೆ ಲಕ್ಷ ಬರ್ಬೋದಂತ ಲೆಕ್ಕಾಚಾರ ಆಗಿದೆ. ಆದ್ರೆ ನನ್ನ ಲೆಕ್ಕಾಚಾರ ಎಲ್ಲ ತಲೆ. ಈಗ ನೀನು ಎಲ್ಲ ಬಿಟ್ಟು ಬಿಕಾರಿ ತರ ನನ್ನ ಮನೆ ಬಾಗಿಲಿಗೆ ಬಂದು ನಿಂತಿದ್ದೀಯ. ಐ ಆಮ್ ಸಾರಿ ಸಾಕ್ಷಿ, ನಾನು ನಿನ್ನನ್ನು ಮದುವೆ ಆಗೋಕ್ಕೆ ಸಾಧ್ಯವೇ ಇಲ್ಲ. ಈ ಮಿಸ್ಟರ್, ಪ್ರೀತಿ ಅಂದ್ರೆ ಏನಂತ ತಿಳ್ಕೊಂಡಿದ್ರಲ್ಲಿ? ಅದೇನು ಲೆಕ್ಕಾಚಾರದ ಮೆಥಮೆಟಿಕ್ಸಾ ಅಥವಾ ಟೈಮ್ ಪಾಸ್ ಮಾಡ್ಲಿಕ್ಕೆ ಆಡೋ ಗೇಮ? ಒಂದು ಹುಡುಗಿನ ಪ್ರೀತಿಸೋ ನಾಟಕಾಡಿ ಮದುವೆ ಆಗ್ತೀನಂತ ನಂಬಿಸಿ ಈಗ ಅವಳು ಎಲ್ಲರೂ ಬಿಟ್ಟು ಬಂದ ಮೇಲೆ ಈ ರೀತಿ ಮಾತಾಡ್ತಾ ಇದ್ದೀರಲ್ರಿ? ಪ್ರೀತಿಗಾಗಿ ತಮ್ಮ ಪ್ರಾಣವನ್ನೇ ತ್ಯಾಗ ಮಾಡಿದ ಲೈಲಾ ಮಜ್ನು, ರೋಮಿಯೋ ಜೂಲಿಯಟ್, ಸಲೀಂ ಅಲ್-ಅರ್ಕಲಿ ಅಂತ ಮಹಾನ್ ಪ್ರೇಮಿಗಳು ಹುಟ್ಟಿದ ಪವಿತ್ರ ಭೂಮಿ ಇದು. ಇಂಥ ಪವಿತ್ರವಾದ ಭೂಮಿ ಮೇಲೆ ಹುಟ್ಟಿ ಪ್ರೀತಿನ ದುಡ್ಡಿಗೋಸ್ಕರ ಅಳಿತಾ ಇದ್ದೀರಲ್ರಿ? ಪ್ರೀತಿನ ನಿಮ್ಮ ಸ್ವಾರ್ಥಕ್ಕೋಸ್ಕರ ಬಳಸಿಕೊಳ್ತಾ ಇದ್ದೀರಲ್ರಿ?
ಇದು ನನ್ನ ಮನೆ. ನನ್ನ ಮನೆಗೆ ಬಂದು ನಿನ್ನ ಪ್ರೇಮ ಪುರಾಣ ನನ್ನ ಮುಂದೆ ಬೇಡ. ಸುಮ್ನೆ ಇಲ್ಲಿಂದ ಜಾಲಿ ಮಾಡು. ಹೋಗ್ತೀನಿ ಇಲ್ಲಿ ಉಳಿಯುವುದಕ್ಕಲ್ಲ ನಾನು ಬಂದಿರು. ಆದ್ರೆ ಒಂದು ಹೆಣ್ಣಿಗೆ ಅನ್ಯಾಯ ಆಗ್ತಾ ಇರುವುದನ್ನ ನೋಡ್ಕೊಂಡು ಕೆಂಪಗೆ ಬಾಯಿ ಮುಚ್ಕೊಂಡು ಹೋಗುವನು ನಾನಲ್ಲ. ಅವಳನ್ನ ನ್ಯಾಯ ಕೊಡಿಸಿಯೇ ನಾನು ಇಲ್ಲಿಂದ ಜಾಗ ಖಾಲಿ ಮಾಡ್ತೀನಿ. ನ್ಯಾಯ ಕೊಡಿಸ್ತೀಯ? ಏನ್ ಮಾಡ್ತೀಯ? ಇವಳನ್ನ ಬಲವಂತವಾಗಿ ನನ್ನ ಜೊತೆ ಮದುವೆ ಮಾಡಿಸ್ತೀಯ ಅಥವಾ ಪೊಲೀಸ್ ಕಂಪ್ಲೇಂಟ್ ಕೊಟ್ಟು ನನ್ನನ್ನು ಅರೆಸ್ಟ್ ಮಾಡ್ತೀಯ? ಇವಳನ್ನ ಮದುವೆ ಮನೆಯಿಂದ ಕಿಡ್ನಾಪ್ ಮಾಡ್ಕೊಂಡು ಬಂದಂತ ನಿನ್ನನ್ನ ಪೊಲೀಸರು ಹುಡುಕ್ತಾ ಇದ್ದಾರೆ. ಪೊಲೀಸರಿಂದ ನೀನ್ ಬಚಾವ್ ಮಾಡು. ಇಲ್ಲ ಒಂದ್ ಕೆಲಸ ಮಾಡು. ಯಾಕೋ ಇವಳನ್ನ ಆರಿಸ್ಕೊಂಡು ಬಂದಿದೀಯ. ಇವಳಿಗೆ ನೀನೇ ತಾಳಿ ಭಾಗ್ಯ ಕೊಟ್ಟು ಮದುವೆ ಯಾಕೋ ಇವಳಿಗೆ ತಾಳಿ ಭಾಗ್ಯ ನೀಡಿದಾಗುತ್ತೆ. ನಿನಗೊಂದು ನ್ಯಾಯ ಸಿಕ್ಕಾಗುತ್ತೆ. ಏನಂತೀಯ? ವಿನಾಶ್, ಮುಚ್ಚ ಬಾಯ್ನ. ಪಾಪ ಇವ್ರು ನಮ್ಮಿಬ್ಬರ ಪ್ರೀತಿಗೆ ಜಯ ಕೊಡಿಸ್ಬೇಕು ಅಂತ ಕಷ್ಟಪಟ್ಟು ನಾನು ಒಂದು ಮಾಡಿಗೆ ಪ್ರಯತ್ನ ಪಟ್ಟೆ. ಮನುಷ್ಯತ್ವ ಇದೆ ಮರಗಳ ಹಾಗೆ ಬಾಯಿ ಬಂದಾಗ ಮಾತಾಡ್ತಿಲ್ಲ. ಈಗ ನಾಚಿಕೆ ಆಗೋದಿಲ್ವಾ? ಚಚ್ಚಿ, ನಮ್ಮಣ್ಣ ಹೇಳ್ದ, ತಂಗಿ ಅವ್ನ ನಂಬೇಡ, ಅವ್ನ ನಾನು ಹಾಕಿದ್ದಾನೆ, ಜೀವನ ಹಾಳಾಗ್ ಹೋಗುತ್ತೆ ಅಂತ ಬೇರೆ ಕೊಟ್ಟ. ಅಣ್ಣನ ಮಾತು ಕಳಿಸಿ ನನ್ನ ಪ್ರೀತಿಗೆ ಮುಖ್ಯ ಅಂತ ತುಂಬಿದ ಮನೆಯನ್ನ ಬಿಟ್ಟು ನಿನಗೋಸ್ಕರ ಬಂದಿದ್ದಕ್ಕೆ ನನ್ನ ಪವಿತ್ರವಾದ ಪ್ರೀತಿಗೆ ಸಿಕ್ಕ ಊರ ಕಡೆ ಇದು. ಜನ್ಮಕ್ಕೆಷ್ಟ ಸ್ವಲ್ಪ ಯೋಚನೆ ಮಾಡಿ. ಪಾಪ ಸಾಕ್ಷಿ ನಿಮಗೋಸ್ಕರ ತನ್ನ ಸರ್ವಸ್ವವನ್ನೇ ಬಿಟ್ಟು ಬಂದಿದ್ದಾನೆ. ನಿಮ್ಮನ್ನ ಪ್ರಾಣಕ್ಕಿಂತಲೂ ಹೆಚ್ಚಾಗಿ ಪ್ರೀತಿಸ್ತಾ ಇದ್ದಾನೆ. ತನ್ನನ್ನು ಸಾಕಿ ಸಲುವಿದ ಅಣ್ಣನನ್ನೇ ಎದುರು ಹಾಕಿಕೊಂಡು ಬಂದಿದ್ದಾನೆ. ಹೀಗೂ ನೀವು ಅವಳನ್ನ ಪ್ರೀತಿಸಲ್ಲ ಅಂದ್ರೆ ಅವಳ ಗತಿ ಏನು? ನೋಡಿ, ನನಗೂ ಅವಳಿಗೂ ಯಾವುದೇ ರೀತಿಯ ಸಂಬಂಧ ಇಲ್ಲ ನಿಜ. ಆದ್ರೆ ಅವಳ ಹಿತೈಷಿಯಾಗಿ ನಾನು ನಿಮ್ಮಲ್ಲಿ ರಿಕ್ವೆಸ್ಟ್ ಮಾಡ್ಕೊಳ್ತಾ ಇದ್ದೀನಿ, ದಯವಿಟ್ಟು ಅವಳನ್ನ ಮದುವೆಯಾಗಿ ಅವಳಿಗೊಂದು ಹೊಸ ಬಾಳು ಕೊಡಿ. ಬೇಡಿ, ದಯವಿಟ್ಟು ಬೇಡಿ. ನನಗೋಸ್ಕರ ಈ ಬಾಬಿ ಹತ್ರ ನೀವು ರಿಕ್ವೆಸ್ಟ್ ಮಾಡ್ಕೋಬೇಕಾಗಿಲ್ಲ. ಈಗ ಇವನು ಮದುವೆ ಒಪ್ಪಿದ್ರು ಕೂಡ ಇವನ ಮದುವೆ ಆಗೋದಕ್ಕೆ ನಾನು ತಯಾರಿಲ್ಲ. ನಾನು ತಯಾರಿಲ್ಲ. ಇವನ ಕೈಯಿಂದ ಆಗಿಸ್ತೀಯ ಪೂಜೆ ಅದು ಹೇಳ್ತೆ ಇವನ ಚರಿತ್ರೆಯನ್ನ. ಪುಣ್ಯ, ಮದುವೆಗಿಂತ ಮೊದಲೇ ಇವನಿಗೆ ಎಂಥ ನೀಚ ಅಂತ ನನಗೆ ಅರ್ಥ ಆಯ್ತು. ಮದುವೆ ಆದ್ರೆ ಗೊತ್ತಾಗಿದ್ರೆ ನನ್ನ ಜೀವನವೇ ಹಾಳಾಗೋಗ್ಬಿಡುತ್ತೆ. ತುಂಬಾ ಒಳ್ಳೆ ಹುಡುಗ ಸಿಕ್ಕು. ಸಾಕು, ಇವರ ಸಹವಾಸ ಇದೆ ಸಾಕು. ಒಂದು ಕ್ಷಣ ಕೂಡ ನಾನು ಇರೋದಿಲ್ಲ. ಅಲ್ಲಿ ಹೊರಟೋಗೋಣ. ಇವ್ರ ಸಾಕು ಸಾಕು ಮಾಡಿ ಪ್ಲೀಸ್ ಹೊರಟೋಗೋಣ. ಬನ್ನಿ. ಈ ಸಲ ನಿಮ್ಮ ಲೆಕ್ಕಾಚಾರ ತಲೆ ಕೆಳಗಾಯ್ತು. ಮುಂದಿನ ಸಲ ಬೇರೆ ಹುಡುಗಿನ ಲವ್ ಮಾಡ್ಬೇಕಾದ್ರೆ ಕರೆಕ್ಟ್ ಆಗಿ ಕ್ಯಾಲ್ಕುಲೇಷನ್ ಮಾಡ್ಕೊಂಡೆ ಟ್ರೈ ಮಾಡು. ಓಕೆ, ಮಾಡ್ತೀನಿ. ಮುಂದೇನಾದರೂ ದುಡ್ಡಿನ ಆಸೆಗಾಗಿ ಬೇರೆ ಹುಡುಗಿನ ಪ್ರೀತಿಸ್ಲಿಕ್ಕೆ ಪ್ರಯತ್ನ ಪಟ್ಟಿಯೋ, ಬಿ ಕೇರ್ಫುಲ್.